ಮೋದಿ ನೋಡಿ ಬೆಂಗಳೂರಿನ ಜನ ಫುಲ್ ಖುಷ್. ರೈಲ್ವೆ ನಿಲ್ದಾಣದ ಬಳಿ ಕಾರಿನಿಂದ ಇಳಿದ ಮೋದಿ. ರಸ್ತೆಯ ಇಕ್ಕೆಲಗಳಲ್ಲಿ ಕಾರ್ಯಕರ್ತರು ಕಿಕ್ಕಿರಿದು ಸೇರಿದರು. ಮೋದಿ ನೋಡಿ ಬೆಂಗಳೂರಿನ ಜನ ಫುಲ್ ಖುಷ್ ಆಗಿದ್ದಾರೆ. ರಸ್ತೆ ಮಾರ್ಗವಾಗಿ ಪ್ರಧಾನಿ ಬರ್ತಾ ಇದ್ದಾಗ ರಸ್ತೆಯ ಎರಡೂ ಬದಿಗಳಲ್ಲೂ ಕೂಡ ಜನ ಸಾಗರವೇ ಸೇರಿದರು. ಒಂದು ಕಡೆ ಕಾರ್ಯಕರ್ತರು ಮತ್ತೊಂದು ಕಡೆ ಜನಸಾಮಾನ್ಯರು ಕೂಡ ಸೇರಿದರು. ವಿಧಾನಸೌಧದ ಬಳಿ ಕಾರ್ಯಕರ್ತರಿಗೆ ಕೈ ಮುಗಿದ ಮೋದಿ. ವಿಧಾನಸೌಧದ ಬಳಿಯಿಂದ ಕರೆಳ್ತಾ ಇರುವಾಗ ಕನಕದಾಸರಿಗೆ ಮತ್ತು ವಾಲ್ಮೀಕಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಲ್ಲಿಂದ ರೈಲ್ವೆ ನಿಲ್ದಾಣಕ್ಕೆ ತೆರಳ್ತಾ ಇರುವಾಗ ಮಾರ್ಗ ಮಧ್ಯದಲ್ಲಿ ಜನ ಕಿಕ್ಕಿರಿದು ತುಂಬಿದ್ರು. ಕಾರ್ಯಕರ್ತರು ಸೇರಿದ್ರು. ವಿಧಾನಸೌಧದ ಬಳಿ ಕಾರ್ಯಕರ್ತರತ್ತ ಕೈ ಬೀಸ್ತಾರೆ ಮೋದಿ. ಕಾರ್ಯಕರ್ತರಿಗೆ ಕೈ ಮುಗಿತಾರೆ. ಜನರ ಹರ್ಷೋದ್ಗಾರವನ್ನ ನೋಡಬಹುದು ನೀವು. ಮೊಬೈಲ್ನಲ್ಲಿ ವಿಡಿಯೋ ಮಾಡ್ಕೊತಾ ಇದ್ದಾರೆ ಜನ. ಪ್ರಧಾನಿಯನ್ನ ನೋಡಿ ಬೆಂಗಳೂರಿನ ಜನ ಫುಲ್ ಖುಷ್ ಆಗಿ ಕಾರ್ನಲ್ಲಿ ಹೋಗ್ತಾ ಇದ್ದಾಗ ಏಕಾಏಕಿ ಕಾರ್ನಿಂದ ಇಳಿದು ಜನರತ್ತ ತೆರಳ್ತಾರೆ. ಮೋದಿಯನ್ನ ನೋಡ್ತಲೇ ಜನರ ಸಂಭ್ರಮ ಮುಗಿಲು ಮುಟ್ಟಿತು. ಕಾರ್ಯಕರ್ತರು ಮೋದಿ ಮೋದಿ ಅಂತ ಘೋಷಣೆಯನ್ನ ಕೂಗಿದರು. ಕಾರ್ಯಕರ್ತರ ಹುಮ್ಮಸ್ಸಿಗೆ ಮೋದಿ ಫುಲ್ ಖುಷ್ ಆಗ್ತಾರೆ. ಮೋದಿಯನ್ನ ನೋಡಿ ಬೆಂಗಳೂರಿನ ಜನ ಫುಲ್ ಖುಷ್ ಆಗ್ತಾರೆ. ವಿಧಾನಸೌಧದ ಬಳಿ ಕಾರ್ಯಕರ್ತರತ್ತ ಪ್ರಧಾನಿ ಮೋದಿ ಕೈ ಬೀಸ್ತಾ ಇರುವಂತಹ ದೃಶ್ಯ. ಕಾರ್ನಲ್ಲಿ ತೆರಳ್ತಾ ಇದ್ದಾಗ ಏಕಾಏಕಿ ಕಾರ್ನಿಂದ ಇಳಿದು ಜನರತ್ತ ತೆರಳ್ತಾರೆ. ಜನರಿಗೆ ಕೈ ಮುಗಿತಾರೆ. ಆ ದೃಶ್ಯವನ್ನ ನೋಡ್ತಾ ಇದ್ರಿ ನೀವು. ಎಲ್ಲ ನೋಡಿದ್ರು ಅಲ್ಲಿ ಕೇಸರಿ ಬಾವುಟ ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ಪ್ರಧಾನಿ ಮೋದಿಯನ್ನ ನೋಡೋದಕ್ಕೆ ಅಂತ ಜನ ಸಾಗರವೇ ಸೇರಿರುವಂತಹ ದೃಶ್ಯ. ಮತ್ತೊಂದು ಕಡೆ ಖಾಕಿ ಸರ್ಪಗಾವಲು. ಜನ ಘೋಷಣೆಗಳನ್ನ ಕೂಗ್ತಾ ಇದ್ರು. ಮೋದಿ ಮೋದಿ ಅಂತ ಘೋಷಣೆಗಳು ಮೊಳಗ್ತಾ ಇತ್ತು. ಕೆಂಪೇಗೌಡ ಪ್ರತಿಮೆ ಉದ್ಘಾಟನಾ ಸಮಾವೇಶ. ಪ್ರಧಾನಿ ನರೇಂದ್ರ ಮೋದಿಯಿಂದ ಸಮಾವೇಶಕ್ಕೆ ಚಾಲನೆ. ಕನಕದಾಸ ಒನಕೆ ಓಬವ್ವ ಕೆಂಪೇಗೌಡರಿಗೆ ಮೋದಿ ಪುಷ್ಪ ನಮನ. ಪ್ರಧಾನಿ ಮೋದಿಗೆ ಸಿಎಂ ಬೊಮ್ಮಾಯಿ ಸನ್ಮಾನವನ್ನ ಮಾಡಿದರು. ಮೋದಿಗೆ ಶಾಲು ಹೊದಿಸಿದ ಸಚಿವ ಆರ್ ಅಶೋಕ್. ಮೋದಿಗೆ ಕೆಂಪೇಗೌಡ ಪೇಟ ತೊಡಿಸಿದ ಆದಿಚುಂಚನಗಿರಿ ಶ್ರೀಗಳು. ಮೋದಿಗೆ ಕೆಂಪೇಗೌಡರ ಬೆಳ್ಳಿ ಸ್ಮರಣಿಕೆಯನ್ನ ನೀಡಿ ಸನ್ಮಾನ ಮಾಡಲಾಯಿತು. ಸಚಿವೆ ಶಶಿಕಲಾ ಜೊಲ್ಲೆ ಪ್ರಧಾನಿಗೆ ಸ್ಮರಣಿಕೆಯನ್ನ ನೀಡಿದರು. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ ಕೆಂಪೇಗೌಡ ಪ್ರತಿಮೆ ಉದ್ಘಾಟನಾ ಸಮಾವೇಶದ ದೃಶ್ಯ. ಪ್ರಧಾನಿ ಮೋದಿಗೆ ಸಿಎಂ ಬೊಮ್ಮಾಯಿ ಸನ್ಮಾನ ಮಾಡಿದ್ರು. ಮೋದಿಗೆ ಸಚಿವ ಆರ್ ಅಶೋಕ್ ಶಾಲು ಹೊದಿಸ್ತಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ರಿ. ಅನಂತರ ಮೋದಿಗೆ ಕೆಂಪೇಗೌಡ ಪೇಟವನ್ನ ಆದಿಚುಂಚನಗಿರಿ ಶ್ರೀಗಳು ತೊಡಿಸ್ತಾರೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ರಿ. ಐದು ತಾಸಿನಲ್ಲಿ ಐದು ಕಾರ್ಯಕ್ರಮದಲ್ಲಿ ಪ್ರಧಾನಿ ಮೋದಿ ಭಾಗಿಯಾಗ್ತಾರೆ. ಬಿಡುವಿಲ್ಲದ ವೇಳಾಪಟ್ಟಿ. ಒಂದು ಕಡೆಯಿಂದ ಇನ್ನೊಂದು ಕಡೆ, ಇನ್ನೊಂದು ಕಡೆಯಿಂದ ಮತ್ತೊಂದು ಕಡೆ. ಕಾಲಿಗೆ ಚಕ್ರ ಕಟ್ಕೊಂಡವರಂತೆ ಓಡಾಡಿದ್ದಾರೆ ಪ್ರಧಾನಿ ಮೋದಿ ಬೆಂಗಳೂರಿನಲ್ಲಿ. ಐದು ತಾಸಿನಲ್ಲಿ ಐದು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಎಲ್ಲ ನೋಡಿದ್ರು ಅಲ್ಲಿ ಜನ ಸಾಗರವೇ ಸೇರಿತ್ತು ಪ್ರಧಾನಿಯನ್ನ ನೋಡುವುದಕ್ಕೆ. ಸ್ವದೇಶಿ ನಿರ್ಮಿತ ವಂದೇ ಭಾರತ್ ರೈಲಿಗೆ ಪ್ರಧಾನಿ ಮೋದಿ ಚಾಲನೆ. ಚೆನ್ನೈ ಬೆಂಗಳೂರು ಮೈಸೂರು ನಡುವೆ ವಂದೇ ಭಾರತ್ ರೈಲು ಸಂಚರಿಸುತ್ತೆ. ದಕ್ಷಿಣ ಭಾರತದ ಮೊದಲ ವಂದೇ ಭಾರತ್ ರೈಲಿಗೆ ಮೋದಿ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ವಂದೇ ಭಾರತ್ ರೈಲಿನ ಒಳಗಡೆ ತೆರಳಿ ವೀಕ್ಷಿಸಿದ್ರು ಪ್ರಧಾನಿ ಮೋದಿ. ಹಸಿರು ನಿಶಾನೆ ಸಿಗ್ತಾ ಇದ್ದಂತೆ ಚೆನ್ನೈನತ್ತ ಹೊರಟಿದೆ ವಂದೇ ಭಾರತ್ ರೈಲು. ವಂದೇ ಭಾರತ್ ರೈಲಿನಲ್ಲಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಗ್ರೌಂಡ್ ರಿಪೋರ್ಟ್. ಸ್ವದೇಶಿ ನಿರ್ಮಿತ ವಂದೇ ಭಾರತ್ ರೈಲು. ಪ್ರಧಾನಿ ಮೋದಿ ಈಗಾಗಲೇ ಈ ರೈಲಿಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಚೆನ್ನೈ ಬೆಂಗಳೂರು ಮೈಸೂರು ನಡುವೆ ಸಂಚರಿಸುವಂತ ವಂದೇ ಭಾರತ್ ರೈಲು ದಕ್ಷಿಣ ಭಾರತದ ಮೊದಲ ವಂದೇ ಭಾರತ್ ರೈಲಿಗೆ ಈಗಾಗಲೇ ಚಾಲನೆ ಸಿಕ್ಕಿದೆ. ವಂದೇ ಭಾರತ್ ರೈಲಿನ ಒಳಗಡೆ ಪ್ರಧಾನಿ ಮೋದಿ ತೆರಳಿ ಅಲ್ಲಿ ವೀಕ್ಷಿಸಿದರು.
ಅಲ್ಲಿನ ಸಿಬ್ಬಂದಿಯನ್ನ ಮಾತಾಡ್ತಿದ್ರು, ರೈಲಿನ ಒಳಗಡೆ ವೀಕ್ಷಣೆ ಮಾಡಿದ್ರು. ವಂದೇ ಭಾರತ್ ರೈಲಿನಲ್ಲಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಗ್ರೌಂಡ್ ರಿಪೋರ್ಟ್. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.